ಏನ್ ಕೃಷ್ಣಪ್ಪ? ಅಣ್ಣ, ಕಾಲೇಜಲ್ಲಿ ನಮ್ ಹುಡುಗ ಯಾವ್ದೋ ಹುಡುಗಿನ ರ್ಯಾಗ್ ಮಾಡಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನ. ಆ ಏರಿಯಾ ಎಸಿಪಿ ದುಡ್ಡು ಕಾಸು ಯಾವ್ದಕ್ಕೂ ಒಪ್ತಾ ಇಲ್ಲಣ್ಣ. ಡಿಪಾರ್ಟ್ಮೆಂಟ್ ನಲ್ಲಿ ಒಬ್ನಾದ್ರೂ ಗಂಡಸಿದಾನಲ್ಲ, ಖುಷಿ ಪಡು. ಅಣ್ಣ, ಏನಣ್ಣ ನೀವು? ಅಲ್ಲಯ್ಯ, ಗಂಡಸ್ತನ ಅಂದ್ರೆ ಹೆಣ್ಣು ಮಕ್ಳಿಗೆ ರಕ್ಷಣೆ ಕೊಡೋದು, ಬಲವಂತವಾಗಿ ಮಕ್ಳು ಹುಟ್ಟಿಸೋದಲ್ಲ. ಏಯ್, ಹೇಳೋದ್ ಕೇಳೋ, ನೇರ ಹೋಗಿ ಅವನಿಗೆ ಸರೆಂಡರ್ ಆಗಕ್ ಹೇಳು. ಅವನೇನಾದ್ರು ತಪ್ಪಿಸ್ಕೊಳ್ಳಕ್ ಪ್ರಯತ್ನ ಪಟ್ಟ ಅಂದ್ರೆ ಪೊಲೀಸ್ನವ್ರಿಗೆ ಮುಂಚೆ ನಾನೇ ಓದಿತೀನಿ ಅವನಿಗೆ. ಅಣ್ಣ, ಸಹಾಯ ಮಾಡ್ಬೋದಲ್ವಾ? ಈ ಅಣ್ಣ ಇರೋದು ಒಳ್ಳೇದಕ್ಕೆ, ಸಹಾಯ ಒಳ್ಳೆಯವ್ರಿಗೆ. ಅಣ್ಣ, ಏನೋ ವಿಶ್ವ? ಮಗನ್ನ ಕಾನ್ವೆಂಟ್ಗೆ ಸೇರಿಸ್ಬೇಕು, 50,000 ರೂಪಾಯಿ ಡೊನೇಷನ್ ಕೇಳ್ತಾವ್ರೆ. ಅದು ಅಲ್ದೆ ಅಪ್ಪ ಅಮ್ಮ ಡಿಗ್ರಿ ಮಾಡಿರ್ಬೇಕಂತೆ. ಏನ್ ಕಾಲ ಬಂತಯ್ಯ, ಡೊನೇಷನ್ನು, ಫೀಸು, ಟ್ಯೂಷನ್ನು, ಜೊತೆಗೆ ಅಪ್ಪ ಅಮ್ಮ ಬೇರೆ ಓದಿರ್ಬೇಕು. ಒಂದ್ ಕಾಲದಲ್ಲಿ ಗುರುದಕ್ಷಿಣೆ ಕೊಟ್ಟು ಓದಿಸ್ಬೇಕಾರೆ ನಾ ಓದ್ಲಿಲ್ಲ. ದಕ್ಷಿಣೆ ಕೊಟ್ರೆ ಮಾತ್ರ ಗುರು ಸಿಗ್ತಾರೆ ಅನ್ನೋವಾಗ ಓದ್ಸಕ್ ಆಗ್ತಾ ಇಲ್ಲ. ಏ ನಾಗ, ಆ ಪ್ರಿನ್ಸಿಪಲ್ ಹತ್ರ ಹೋಗಿ ನಾನು ಹೇಳ್ದೆ ಅಂತ ಹೇಳಿ 5 ಲಕ್ಷ ರೂಪಾಯಿ ಇಸ್ಕೊಂಬಾ. ಇವನ್ಗೆ 50,000 ಕೊಡು, ಉಳಿದಿದ್ದು ಅನಾಥಾಶ್ರಮಕ್ಕೆ ಕಳಿಸು. ಸರಿ ಅಣ್ಣ. ವಸಂತನ್ ಕಾಪಾಡದವ್ರು ಬಂದಿದ್ದಾರೆ. ಶಬಾಷ್. ಏನಿದು ದುಡ್ಡು? ಇವ್ರ ಮಗನ್ ಉಳಿಸಿದ್ದಕ್ಕೆ. ಎಲ್ಲರೂ ಕೇಳ್ಕೊಂಬಂದವ್ರಿಗೆ ಭಿಕ್ಷೆ ಆಗ್ತಾ ನೀವು ಕರೆದಾಗ್ತಾ ಇದ್ದೀರಾ? ನಂಗೆ ಬೇಡ. ಏ ನಿಂತ್ಕೋ, ನನ್ನ ಮಗನ್ ಉಳಿಸಿದ್ದಕ್ಕೆ ನಾನೇನಾರು ಕೊಡ್ಲೇಬೇಕು. ನಾನಾಗಿದ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಾ ಇದ್ದೆ. ಈಗೇನು ನಾನು ಪ್ರಾಣ ಕೊಡ್ಬೇಕಾ? ನಿಮ್ ಕೈಲಾಗುತ್ತ? ನೀನಿರೋದು ಅಣ್ಣನ ಮನೆಯಲ್ಲಿ. ಮುಕ್ಕಣ ಕಾಯ ಸ್ಮಶಾನದಲ್ಲೇ ಇದ್ರು ನನ್ ಹೀಗೆ ಮಾತಾಡೋದು. ಗಂಡ್ಸು ಅದಕ್ಕೆ ಕೃಷ್ಣಮೂರ್ತಿ ಅಂತ ಹೆಸರಿಟ್ಟಿರೋದು, ಇಲ್ಲಾಂದ್ರೆ ಕೃಷ್ಣವೇಣಿ ಅಂತ ಕರೆದಿರೋ ನನ್ನ. ಕೃಷ್ಣಮೂರ್ತಿ ಕಿಚ್ಚ, ಕಿಚ್ಚ ಅಂತ ಕರಿಬೋದು ನನ್ನ. ಕಿಚ್ಚ ಫೀಲ್ಡ್ ಬರಕ್ ಮುಂಚೆನೆ ಬಿರ್ದ? ಏನಾಗ್ಬೇಕು ನನ್ನಿಂದ? ಪ್ರಾಣ ಉಳಿಸ್ಕೊಳಕ್ ಒಂದ್ ಕೆಲ್ಸ ಆಗುತ್ತ ಕೊಡ್ತೀನಿ. ಕೈ ಬಳೆ ಹಾಕಿ ಗಂಡಸಾಗಿರೋನ್ನ ಹೆಂಗಸ್ ಮಾಡ್ಬೇಕು ಅಂತಾನ? ಇದು ಬರೀ ಬಳೆ ಅಲ್ಲ, ಇದು ನಿನ್ ಕೈಯಲ್ಲಿ ನೋಡಿದ್ರೆ ಇಡೀ ಊರೇ ನಿನಗೆ ಸೆಲ್ಯೂಟ್ ಮಾಡುತ್ತೆ. ನಿಮ್ಮವ್ರೆ ಇದರಲ್ಲ, ನಾನ್ ಯಾಕೆ? ಇವ್ರನ್ನೆಲ್ಲ ನೋಡಿದಾಗ ಅವರಲ್ಲಿ ನನಗೆ ಅವ್ರು ಮಾತ್ರ ಕಾಣ್ತಾರೆ, ಆದ್ರೆ ನಿನ್ನ ನೋಡಿದಾಗ ನಿನ್ ಮುಖದಲ್ಲಿ ನನ್ನನ್ನೇ ಕಾಣ್ತೀನಿ. ನಿನ್ ಕಣ್ಣಲ್ಲಿ ಕಪಟ ಇಲ್ಲ, ಮುಖದಲ್ಲಿ ಮೋಸ ಇಲ್ಲ.